ತುಂಬ ದಿನ ಹತ್ತಿರ ಇದ್ದವರು ದೂರವಾಗಿ ಲಾಂಗ್ ಟೈಮ್ನಲ್ಲಿ ನಮ್ಮ ಮುಂದೆ ಬಂದಾಗ ಫ್ಲ್ಯಾಶ್ ಬ್ಯಾಕ್ ಅನ್ನೋದು ಬ್ಯಾಕ್ ಸೈಡಿಂದ ಓಪನ್ ಆಗುತ್ತೆ. ಹೊಡೆದು ಹೋದ ಕನ್ನಡಿಯನ್ನು ಕೂಡಿಸುವ ಆಸೆ, ಅದರಲ್ಲಿ ಮೂಡಿ ಬರಲಿದೆ ನಿನ್ನಯ ಚಿತ್ರ. ನೋಡುವ ಕಣ್ಣಿಗೂ ಬೇಕಿದೆ ನಿನ್ನಯ ಉತ್ತರ. ತುಸು ಸಮಯವಾದರೂ ಮಾತನಾಡು ನೀ ನನ್ನಯ ಹತ್ತಿರ. ಖಾಲಿ ಇರುವ ಗುಡಿಗೆ ಹಕ್ಕಿಯೊಂದು ಬರುವ ಸೂಚನೆ, ಸ್ವಲ್ಪ ದೂರದಲ್ಲಿಯೇ ನಿಂತು ಕರೆದಿದೆ ನನ್ನನ್ನೇ. ಅವಳು ಬಂದಿದ್ದು ಖಾಲಿ ಇರೋ ಆಕಾಶಕ್ಕೆ ನಕ್ಷತ್ರ ಚಂದ್ರ ಬಂದು ಕಲರ್ಫುಲ್ಲಾಗಿ ಕಾಣೋ ಥರ ಬ್ಯೂಟಿಫುಲ್ ಆಗಿತ್ತು. ಹಾಯ್. ಹಾಯ್. ನಿಮ್ಮನ್ನು ಲವ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ವಾ? ಯಾಕೆ? ಏನೂ ಇಲ್ಲ. ನಿನಗೊಬ್ಬಪ್ಪ, 2-3 ಜನ ಅಣ್ಣಂದರು, 4-5 ಜನ ಬಾಯ್ ಫ್ರೆಂಡ್ಸು ಇದ್ದರೆ ನಾನು ಬಂದಿರೋ ದಾರಿ ನನಗೆ ನೆನಪಿದೆ, ಹಾಗೆ ವಾಪಸ್ ಹೋಗ್ಬಿಡ್ತೀನಿ. ನನಗೆ ಗೊತ್ತಿಲ್ವಾ ನಿಮ್ಮ ಹುಡುಗರ ಬುದ್ಧಿ? ನೆಲ ತಣ್ಣಗಿರಬೇಕು, ಮನಸ್ಸು ಖಾಲಿ ಇರಬೇಕು, ಕಣ್ಣಲ್ಲಿ ಕನಸಿರ್ಬೇಕು, ಆ ಮನಸ್ಸಿನಲ್ಲಿ ನಾನು ಮಾತ್ರ ಇರಬೇಕು, ಅಷ್ಟೇ ತಾನೇ? ನಿನ್ನ ಕಾಲಿಗೆ ಗೆಜ್ಜೆ ಕಟ್ಟೋದು ನಿಮ್ಮ ಅಪ್ಪನೇ ಆಗಿದ್ರು, ನಿನ್ನ ಹಣೆಗೆ ಕುಂಕುಮ ಕೈ ನಂದೇನೆ. ನಾನು ನಿಮ್ಮನ್ನು ನೋಡ್ತಾ ಇದ್ದಂಗೆ ಮಾತಾಡಬೇಕು ಅನಿಸುತ್ತೆ. ಮಾತಾಡೋಣ ಅಂತ ಹತ್ತಿರ ಬಂದರೆ ಮನಸ್ಸು ಮನವರಿಕೆ ಆಗುತ್ತೆ. ಆದರೂ ಅದೇನೋ ಗೊತ್ತಿಲ್ಲ ರೀ, ಫಸ್ಟ್ ಟೈಮ್ ನಿಮ್ಮನ್ನು ಲವ್ ಮಾಡಬೇಕಂದ್ರೆ ಭಯ. ಆ ಭಯದಲ್ಲೂ ನಿಮ್ಮ ಪ್ರೀತಿ ಕಾಣಿಸುತ್ತೆ. ನೋಡ್ಪುಟ, ನಾನು ನನ್ನ ದಾರಿನ ಹುಡ್ಕೋಬೇಕು ಅಂತ ಬಂದಿರೋಳು. 2-3 ದಿನ ಎಲ್ಲರೂ ನಿಂಗೆ ಸ್ಮೈಲ್ ಕೊಟ್ಟು ಹೋಗಿರ್ಬೋದು, ಆದರೆ ನೀನೇ ನನ್ನ ಕರೆಕ್ಟ್ ಜೋಡಿ ಅಂತ ಡಿಸೈಡ್ ಮಾಡಿದ್ದೀನಿ. ಐ ಲವ್ ಯು ಅಂತ ಹೇಳ್ತಾ ಇದ್ದೀನಿ. ಸೊ ನಾನೇ ನಿನ್ನ ದಾರಿಗೆ ಬರಲಾ ಇಲ್ಲ ನೀನೇ ನನ್ನ ದಾರಿಗೆ ಬರ್ತೀಯಾ? ನಿನ್ನಿಷ್ಟ. ಪ್ರೀತಿ ಅನ್ನೋದು 2 ಮನಸ್ಸುಗಳ ಸಂಬಂಧ. ಅದೇ ಸಂಬಂಧ ಹೃದಯದ ಬಡಿತನ ಹೆಚ್ಚಿಸುತ್ತೆ. ಪ್ರೀತಿ ಸಿಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ನೀನು ಕೊನೆವರೆಗೂ ನನ್ನ ಜೊತೆ ಇರ್ತೀಯೋ ಇರಲ್ವೋ ಅನ್ನೋದೇ ನನಗೆ ಭಯ ಶುರುವಾಗಿದೆ. ಪ್ರೀತಿ ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂದರೆ ಲವ್ ಮರೇ, ನಾನು ಹೊಸಬಾ ಇರ್ಬೋದು, ಆದರೆ ನಾನು ಹೊಡೆಯೋ ಏಟುಗಳು ಹಳೇವು. ಬಾಡಿಲಿರೋ ಮೂಳೆಗಳು ಲೆಕ್ಕಕ್ಕೆ ಸಿಕ್ಕಿಲ್ಲ ಅಂದ್ರೆ ಬೇಜಾರಾಗ್ಬಿಡಿ. ಸುಮ್ಮನಿದ್ದವನ್ ತಡವಿದ್ರೆ ಮಚ್ಚು ಮೈ ಮೇಲೆ, ಶಿರಾ ಕೈಯಾಗೆ. ನನ್ ಜಾಸ್ತಿ ಹಚ್ಕೋಬೇಡ ಕಣೋ ನೀನು. ನೀನ್ ನನ್ನ ಪ್ರೀತಿ ಮಾಡೋದು ನೋಡಿದ್ರೆ ನನಗೆ ಭಯ ಆಗತ್ತೆ. ನೀನು ಯಾರೋ ಏನು ಅಂತ ನಂಗೆ ಗೊತ್ತಿಲ್ಲ, ಆದರೆ ನೀನು ತೋರಿಸೋ ಪ್ರೀತಿ ನೋಡಿದ್ರೆ ನಂಗೆ ಭಯ ಆಗತ್ತೆ. ಕೊನೆ ತನಕ ನಿನ್ನ ಜೊತೆ ಇರ್ತೀನೋ ಇರಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಕೊನೆ ತನಕ ನಿನ್ನ ಪ್ರೀತಿ ಕಾಪಾಡ್ಕೋಬೇಕು ಅನಿಸುತ್ತೆ. ಹೌದು, ನಿನ್ನ ಫ್ಯೂಚರ್ ಪ್ಲಾನ್ ಏನು? ನಂದ ಸಿಗ್ನಲಲ್ಲಿ ಸಿಗೋ ಉದ್ದ ಜಡೆ ಹುಡುಗಿನ ಮದುವೆ ಆಗಿ ಫಸ್ಟ್ ನೈಟ್ನಲ್ಲಿ ಬಿಳಿ ಪಂಚೆ ಉಟ್ಕೊಂಡು ಜೇಮ್ಸ್ ಬಾಂಡ್ ಪಿಕ್ಚರ್ ನೋಡ್ತಾ ನನಗೆ ಹುಟ್ಟೋ 2ನೇ ಮಗಳಿಗೆ ಉಯ್ಯಾಲೆ ಅಂತ ಹೆಸರಿಟ್ಟು ಎದೆ ತುಂಬಿ ಹಾಡುವೆನು ಕಳಿಸ್ಬೇಕು ಅಂತ ಇದ್ದೀನಿ. ನೀನು ಮಾಡೋದ್ನೆಲ್ಲ ನೋಡ್ಕೊಂಡು, ನೀನು ಹೇಳೋದ್ನೆಲ್ಲ ಕೇಳ್ಕೊಂಡಿರೋದಕ್ಕೆ ನಾನು ಬಿಲದಿಂದ ಬಂದಿರೋ ಇಲ್ಲಿ ಅಲ್ಲ ಕಣಲೇ, ಗಂಡು ಮೆಟ್ಟಿದ ನಾಡು. ಬ್ರೋ, ಈ ಬಾವಿಲ್ ಡೇ ಹೊಡೆದೋನ್ ಬೇಕಾದ್ರೂ ಎದ್ದು ಬರ್ತಾನೆ, ಆ ಸಮುದ್ರದಲ್ಲಿ ಡೇ ಹೊಡೆದೋನ್ ಬೇಕಾದ್ರೂ ಎದ್ದು ಬರ್ತಾನೆ. ಅಂಥದ್ರಲ್ಲಿ ಈ ಹುಡುಗಿರ್ ಹಾರ್ಟಿಗೆ ಡೈ ಹೊಡೆದವನು ಎದ್ದು ಬಂದಿರೋ ಇತಿಹಾಸನೇ ಇಲ್ಲ ಗುರು. ಯಾವಾಗಲೂ ಮೈ ಕೈ ಮುಟ್ಟಾಡಿ ಕೈ ಕೊಟ್ಟೋಗೋ ಹುಡುಗರಿಗೆ ತಾನೇ ನಿಮ್ಮಂಥ ಹುಡುಗಿರ್ ಆಟ ಮೀಸಲು. ಒಂದೇ ಒಂದ್ಸಲ ನಿಮ್ಮ ಮುದ್ದಾದ ಆಟನ ನಮ್ಮಂಥ ಒಳ್ಳೆ ಹುಡುಗರಿಗೆ ಕೊಟ್ಟು ನೋಡ್ರೆ, ಈ ಕಣ್ಣು ನೋಡೋ ಬೆಳಕು ಎಲ್ಲಿವರೆಗೂ ಶಾಶ್ವತನೋ ಅಲ್ಲಿವರೆಗೂ ಮರೀದೇ ಕಾಪಾಡ್ತೀವಿ. ಹುಡುಗಿರ ಹಾರ್ಟ್ನ ಆಲ್ಟ್ರೇಟ್ ಮಾಡಿ ಆ ಹಾರ್ಟ್ಗೆ ಮೀಟ್ರ್ ಕೂರಿಸಿ, ಆ ಮೀಟ್ರಿಗೆ 143 ಅಂತ ಬರೆದು ಆ ನಂಬರ್ ಅವಳು ಮೇಂಟೈನ್ ಮಾಡ್ದಿದ್ದಾಗೆಲ್ಲ ಅವಳಪ್ಪ 420 ಕೇಸಲ್ಲಿ ನಮ್ಮನ್ನು ಕೂರಿಸಿ 123 ಅಂತ ಕಂಬಿ ಎಣಿಸಿ ಹೊರಗೆ ಬಂದರೆ ಕಂಡ್ಕೊಂಡವರೆಲ್ಲ 100 ನಂಬರ್ಗೆ ಕಾಲ್ ಮಾಡಿ ನಮ್ಮನ್ನು ವಾಂಟೆಡ್ ಲಿಸ್ಟಲ್ಲಿ ಕೂರಿಸಿ ನಮ್ಮ ಲೈಫ್ ನಾವೇ ಹಾಳು ಮಾಡ್ಕೋಬೇಕಾ? ಬೇಡ ರೀ, ಇರೋ ಲೈಫು ಇದ್ದಂಗೆ ಇರಲಿ. ಹಳಸೋಗಿರೋ ಅನ್ನಕ್ಕೆ ಮೊಸರು ಹಾಕ್ಕೊಂಡು ಮೊಸರನ್ನ ಅಂತ ತಿಂದರೆ ಹೇಗೋ ಲೈಫ್ ನಡೆಯುತ್ತೆ. ಮಗ, ಒಂದು ಹುಡುಗ ಒಂದು ಹುಡುಗಿನ ಲವ್ ಮಾಡಬೇಕಾದ್ರೆ ಹುಡುಗನ ಆರ್ಟು ತುಂಬಿದ ಕೆರೆ ಥರ ಕಾಣುತ್ತೆ, ಆದರೆ ಅದೇ ಹುಡುಗಿ ಕೈ ಕೊಟ್ಟಾಗ ಬರಗಾಲದಲ್ಲಿ ಬತ್ತೋಗಿರೋ ಕೆರೆ ಥರ ಆಗೋಗುತ್ತೆ. ಆದರೆ ಹುಡುಗಿರ ಆರ್ಟು ಹಂಗಲ್ಲ ಮಗ, ಬಾವಿದಲ್ಲೇ ನೀರಿಕ್ದಾಗೆ ಉಕ್ಕಿ ಬೇರೊಬ್ಬರ ಮನಸ್ಸಲ್ಲಿ ಮನೆ ಮಾಡಿಬಿಡುತ್ತೆ. ಹುಟ್ಟಿದಾಗಿಂದ ವಯಸ್ಸಿಗೆ ಬರೋವರೆಗೂ ನಮ್ಮ ತಂದೆ ತಾಯಿ ನಮ್ಗೆ ಪ್ರೀತಿ ಕೊಡ್ತಾರೆ, ಆದರೆ ನಾವು ಬಡ್ಡಿ ಮಕ್ಕಳು ಅದೇ ಪ್ರೀತಿನ ತಗೊಂಡೋಗಿ ನಾವು ಪ್ರೀತಿಸಿದ ಹುಡುಗಿ ಕೊಡ್ತೀವಿ. ಆದರೆ ಅವಳು ಪ್ರೀತಿ ತುಂಬಿರೋ ನಮ್ಮ ಕಣ್ಣಲ್ಲಿ ರಕ್ತ ಸುರಿಸ್ತಾಳೆ. ಹೌದು ಮಗ.
ಹತ್ತೇರಿಕೆ. ಅದಕ್ಕೆ ಹೇಳೋದು ಬೆಳಗ್ಗೆ ಮುಂಚೆ ಕುಡಿಬೇಡ ಅಂತ. ನನ್ನ ಮಗಂದು ಸಂಜೆವರೆಗೂ ಕಿಕ್ಕೆ ಇರುತ್ತೆ. ಲೈಫ್ನಲ್ಲಿ ಲೇಟ್ ಆಗಿ ಬಾರ್ನಲ್ಲಿ ಬಿಯರ್ ಹೊಡ್ಕೊಂಡು ಅಪ್ಪ ಅಮ್ಮ ಅಂತ ಮನೆಗೆ ಹೋಗದೆ ಲವ್ವರ್ ಇದ್ದಾಳೆ ಅಂತ ನೆನಪು ಮಾಡ್ಕೊಳ್ದೆ ರೋಡಲ್ಲಿ ತೂರಾಡ್ಕೊಂಡು ಎಲ್ಲರ ಕೈಲೂ ಬೈಸ್ಕೊಳ್ತಿಯಲ್ಲ, ಥೂ, ನಿಂಗೆ ನಾಚಿಕೆ ಆಗಲ್ವಾ? ಏಯ್, ಊರಲ್ಲೇ ಆಗ್ಲಿ ಗಲ್ಲಿಲ್ಲೇ ಆಗ್ಲಿ ನಾನ್ ಆಡಿದ್ದೆ ಆಟ ಮಾಡಿದ್ದೆ ಪಾಠ. ಏಯ್, ಯಾವುದೇ ರಾಜ್ಯಕ್ಕೆ ಹೋಗಿ ಕೇಳು, ಆ ರಾಜ್ಯದ ರಾಜನಿಗೆ ಹೋಗಿ ಕೇಳು. ಯಾವುದೇ ಜಿಲ್ಲೆಗೆ ಹೋಗಿ ಕೇಳು, ಆ ಜಿಲ್ಲೆಲಿರೋ ಗಲ್ಲಿಗೆ ಹೋಗಿ ಕೇಳು. ಪ್ರೀತಿಸೋ ಪ್ರತಿಯೊಬ್ಬ ಹುಡುಗನಿಗೂ ಅವಳು ಲೈಲಾನೆ, ಅವಳಿಗೆ ಅವನ್ ಮಜ್ನೂನೆ. ಹೋಗು ನೀನು, ಹೋಗ್ಬಿಡು, ಹೋಗ್ಬಿಡು. ಕೈಯಲ್ಲಿರೋ ಹಚ್ಚನೆ ಹೋಗಿಲ್ಲ ಅಂದ್ರೆ ಮನ್ಸಲ್ಲಿರೋ ಪ್ರೀತಿ ಹೇಗೋ ಹೋಗುತ್ತೆ. ಮೌನದ ಊರಿನಲ್ಲಿ ಮಾತುಗಳ ಸಾಲು ಮರೆತು ಮೂಕಳಾಗಿ ನಿಂತಿರುವೆ ಪ್ರೇಮಿ ನಾನು. ನಿನ್ನ ಕಿರುಬೆರಳ ಹಿಡಿದ ಕೈಗೆ ಹೆಜ್ಜೆ ಹಾಕುತ್ತಾ ತುಸು ದೂರ ನಡೆಯಲೇ ನಾನು. ನಡುದಾರಿಯಲ್ಲಿಯೇ ಹಠ ಮಾಡುವೆನು ನಾನು ನಿನ್ನ ತೋಳ ಬಳಸಲು. ನನ್ನ ಮಾತೆಲ್ಲ ಮೌನವಾಗಿ ಸಂದೇಶವ ಸಾರುತ್ತಿರಲು ನನ್ನ ಅಂಗೈಯಲ್ಲಿ ನಿನ್ನ ಬಿಗಿದಿಡಿಸುವೆನು ನಾನು ನಿನ್ನವಳೆಂದು ದೃಢಪಡಿಸಲು.